ಹಾಯ್, ನಿನ್ನೆ ಒಂದು ಕನ್ನಡ ಫಿಲಮ್ ನೋಡಿದೆ, ಅದ್ರ ಹೆಸರು ಜೀವನ ಚೈತ್ರ ಅಂತ. ಅದು ಡಾಕ್ಟರ್ ರಾಜ್ಕುಮಾರ್ ಮತ್ತು ಮಾಧವಿ ಆ್ಯಕ್ಟ್ ಮಾಡಿರುವ 1992ರಲ್ಲಿ ರಿಲೀಸ್ ಆದಂಥ ಒಂದು ಫಿಲಮು. ಸೊ ಈ ಫಿಲಮು ರಾಜ್ಕುಮಾರ್ ಅವರು 3 ವರ್ಷ ಸಿನಿಮಾ ಮಾಡಿರಲಿಲ್ವಂತೆ ಈ ಫಿಲಮ್ ಮುಂಚೆ, ಸ್ವಲ್ಪ ಬ್ರೇಕ್ ತೊಗೊಂಡಿದ್ರಂತೆ. ಅದಾದಮೇಲೆ ಮತ್ತೆ ಇದು 1992ರಲ್ಲಿ ರಿಲೀಸ್ ಆಗಿದೆ. ಹೆಚ್ಚು ಕಡಿಮೆ 52 ವಾರ ಏನೋ ಈ ಫಿಲಮ್ ಓಡಿದೆಯಂತೆ. ಇದು ಈ ಫಿಲಮ್ನ ಪ್ರೊಡ್ಯೂಸ್ ಮಾಡಿರೋದು ಪರ್ವತಮ್ಮ ರಾಜ್ಕುಮಾರ್ ಅವರು. ಇದೊಂದು 25-30 ಲಕ್ಷದಲ್ಲಿ ಪ್ರೊಡ್ಯೂಸ್ ಮಾಡಿ ಹೆಚ್ಚು ಕಡಿಮೆ 3 ಕೋಟಿವರೆಗೂ ಪ್ರಾಫಿಟ್ ಬಂದಿರ್ಬೋದು ಬಾಕ್ಸ್ ಆಫೀಸಲ್ಲಿ. ಸೊ ಈ ಫಿಲಮಲ್ಲಿ ಮ್ಯೂಸಿಕ್ ಮಾಡಿರೋದು ಉಪೇಂದ್ರ ಕುಮಾರ್ ಅವರು ಅಂತ. ಮತ್ತು ಈ ಉಪೇಂದ್ರ ಕುಮಾರ್ ಅವರು ಈ ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅವರ ಅನುರಾಗ ಅರಳಿತ್ತು ಅನ್ನೋ ಒಂದು ಫಿಲಮ್ಗೂ ಮ್ಯೂಸಿಕ್ ಮಾಡಿದರು. ಮತ್ತು ಈ ಫಿಲಮ್ಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಹಾಡು ಆಡಿದ್ದಾರೆ, ನಾದಮಯ ಈ ಲೋಕವೆಲ್ಲ ಅಂತ ಒಂದು ಸಾಂಗ್ ಇದೆ. ಆ ಸಾಂಗ್ ಏನು ನ್ಯಾಷನಲ್ ಫಿಲಮ್ ಅವಾರ್ಡ್ ಬಂದಿದೆ ರಾಜ್ಕುಮಾರ್ ಅವ್ರಿಗೆ, ಬೆಸ್ಟು ಪ್ಲೇಬ್ಯಾಕ್ ಸಿಂಗರ್ ಆಗಿ ಇವರಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ ರಾಜ್ಕುಮಾರ್ಗೆ. ಸೊ ಅದಾದಮೇಲೆ ಈ ಫಿಲಮ್ನ ಡೈರೆಕ್ಟ್ ಮಾಡಿರೋದು ದೊರೈ ಭಗವನ್ ಅವರು. ದೊರೈ ಭಗವನ್ ಅವರು ನನಗೆ ಗೊತ್ತಿರೋಂಗೆ ಅವ್ರದ್ದು ಮುಂಚೆ ಒಂದು ಫಿಲಮ್ ನೋಡಿದೆ, ಕಸ್ತೂರಿ ನಿವಾಸ ಅಂತ. ಅದು ತುಂಬ ಹಳೆ ಫಿಲಮು, ಕಸ್ತೂರಿ ನಿವಾಸ ಅಂತ. ಸೊ ಅದು ಸ್ವಲ್ಪ ಕ್ಲಾಸ್ ಮೂವಿ, ಒಂದು ನೋಡ್ಬೋದು, ಒಂದು ಸರಿ ನೋಡ್ಬೋದು. ಬಟ್ ನನಗೆ ದೊರೈ ಭಗವಾನ್ ಅವರಿಂದ ಸಿನಿಮಾ ಕಸ್ತೂರಿ ನಿವಾಸ ಸ್ವಲ್ಪ ಇಷ್ಟ ಆಗಿದ್ದರಿಂದ ಈ ಫಿಲಮ್ನು ನೋಡಿದೆ. ಆದರೆ ನನಗೆ ಈ ಫಿಲಮಲ್ಲಿ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಏನೂ ಅನಿಸಿಲ್ಲ. ಸ್ಕ್ರಿಪ್ಟು ಅದು ಎಲ್ಲೆಲ್ಲ ಹೋಗುತ್ತೆ, ಏನೇನೋ ಇದೆ. ಸೊ ನನಗೇನು ಅಷ್ಟೊಂದು ಒಂದು ಫಿಲಮ್ ನೋಡಬೇಕಾದ್ರೆ ಇಂಟ್ರೆಸ್ಟಿಂಗ್ ಆಗಿರಬೇಕು. ಸೊ ಆ ಥರ ಇಂಟ್ರೆಸ್ಟಿಂಗ್ ಇರೋದು ಅಂದರೆ ಅನುರಾಗ ಅರಳಿತು ಅಂತ ಒಂದು ಫಿಲಮ್ ಇದೆ ರಾಜ್ಕುಮಾರ್ ಅವ್ರದ್ದು. ಅದು ಬಿಟ್ಟರೆ ಗುರಿ ಅನ್ನೋ ಒಂದು ಫಿಲಮ್ ಇದೆ ರಾಜ್ಕುಮಾರ್ ಅವ್ರದ್ದು. ಗುರಿಗಿಂತ ಅನುರಾಗ ಅರಳಿತು ಚೆನ್ನಾಗಿದೆ, ಬಟ್ ಗುರಿನೂ ಒಂದ್ಸರಿ ನೋಡ್ಬೋದು. ಅದು ಬಿಟ್ಟರೆ ಕಸ್ತೂರಿ ನಿವಾಸ ಅದು ಒಂಥರ ಕ್ಲಾಸ್ ಮೂವಿ, ಅದು ಕೂಡ ಚೆನ್ನಾಗಿದೆ. ನನಗೇನು ಈ ಫಿಲಮ್ ಅಷ್ಟೊಂದು ಇಷ್ಟ ಆಗಿಲ್ಲ. ನಿಮಗೇನಾದರೂ ಜೀವನ ಚೈತ್ರ ಫಿಲಮ್ನ ನೋಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡಿ. ಮತ್ತು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅವ್ರ ಚಾನಲ್ನ. ಮತ್ತು ಇದಕ್ಕೆ ಮುಂಚೆ ಆಲು ಜೇನು ಕೂಡ ನಾನು ಒಂದ್ಸರಿ ನೋಡಿದ್ದೆ, ರಾಜ್ಕುಮಾರ್ ಮತ್ತು ಮಾಧವಿ ಆ್ಯಕ್ಟ್ ಮಾಡಿರೋದು. ಅದು ಏನು ಅಷ್ಟೊಂದು ನನಗೆ ಇಂಟ್ರೆಸ್ಟಿಂಗ್ ಆಗಿ ಅನಿಸಿಲ್ಲ. ಮತ್ತು ಈ ಜೀವನ ಚಿತ್ರವೂ ಇಂಟ್ರೆಸ್ಟಿಂಗ್ ಆಗಿ ಅನಿಸಿಲ್ಲ. ಬಟ್ ಬೇರೆ ಫಿಲಮ್ ಇದೆ ಚೆನ್ನಾಗಿರ್ಬೋದು, ಶಬ್ದವೇದಿ ಒಂದಿದೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ಅದನ್ನು ನೀವು ನೋಡ್ಬೋದು. ಅದಾದಮೇಲೆ ಈ ಫಿಲಮ್ನ ವಿಶಾಲಕ್ಷಿ ದಕ್ಷಿಣಮೂರ್ತಿ ಅನ್ನೋರೇನೋ ರೈಟ್ ಮಾಡಿದ್ದಾರೆ, ದೊರೈ ಭಗವಾನ್ ಅವರು ಡೈರೆಕ್ಟ್ ಮಾಡಿದ್ದಾರೆ, ಪಾರ್ವತಮ್ಮ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಮತ್ತು ಈ ಫಿಲಮಲ್ಲಿ ಅಭಿಜಿತ್ ಎಪ್ ಮಾಡಿದ್ದಾರೆ, ಜಿ ಗುರುದತ್ ಇದ್ದಾರೆ, ಮತ್ತು ಸುಧಾರಾಣಿ ಅವರು ಕೂಡ ಈ ಫಿಲಮಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಲಕ್ಷ್ಮೀ ಬಾರಮ್ಮ ಅಂತ ಒಂದು ಸಾಂಗ್ ಇದೆ, ನಾದಮಯ ಸಾಂಗ್ ಇದೆ ಇದೇ ಫಿಲಮಲ್ಲಿ. ಮತ್ತು ರಾಜರೋರ ರಾಕೆಟ್ ಅಂತ ಅದೊಂದು ಸಾಂಗ್ ಇದೆ. ಸೊ ಎಲ್ಲ ಸಾಂಗ್ಸು ಚೆನ್ನಾಗಿದೆ, ಇವೆಲ್ಲ ತುಂಬ ಫೇಮಸ್ ಆಗಿದ್ದ ಸಾಂಗ್ಸು. ನೋಡಿ, ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದ.